ಮನೋಜ್ಞ ಇಲ್ಲಿ ನೋಡು ಬಾ, ಇದು ಯಾವ ಪ್ಲಾಂಟು? ಇದು ದೊಡ್ಡಪತ್ರ ಪ್ಲಾಂಟ್. ಇದಕ್ಕೆ ಇಂಗ್ಲಿಷಲ್ಲಿ ಅಜ್ವಾನ್ ಲೀವ್ಸ್ ಅಂತಾರೆ. ಕೆಮ್ಮು ಕಷ್ಟ ಇದ್ರೆ ಇದನ್ನು ತಿಂದರೆ ಬೇಗ ಕಡಿಮೆ ಆಗುತ್ತೆ. ಬೆಳಗ್ಗೆ ತಿಂದರೆ ಇನ್ನೂ ಒಳ್ಳೆಯದು. ಇದನ್ನ ನಮ್ಮ ಅಜ್ಜಿ ತಂಬುಳಿ ಚಟ್ನಿ ಪುಡಿ ಎಲ್ಲ ಮಾಡ್ತಾರೆ. ಅದೆಲ್ಲ ಐಟಮ್ಸ್ ನನಗಿಷ್ಟ. ಇದೇ ಥರ ಕಂಟೆಂಟ್ಗಾಗಿ ನನ್ನ ಪೇಜ್ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು. ಅಮ್ಮ ಒಂದು ನಿಮಿಷ, ಇದು ನನಗೇನು ತಿನ್ಬೋದು, ನಾನು ತಿಂತಾ ಇದ್ದೀನಿ.